ಹಲೋ ಎವ್ರಿವನ್, ವೆಲ್ಕಮ್ ಟು ದ ಚಾನಲ್. ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವೀಡಿಯೋದಲ್ಲಿ ಸೆಕೆಂಡ್ ಪಿ ಯು ಸಿ ಕೆಮಿಸ್ಟ್ರಿ ಬೋರ್ಡ್ ಎಕ್ಸಾಮ್ಗೆ ಹೇಗೆ ಪ್ರಿಪೇರ್ ಮಾಡಬೇಕು ಮತ್ತು ಟಿಪ್ಸ್ ಹೇಳ್ತಾ ಇದ್ದೀನಿ, ಔಟ್ ಆಫ್ ಔಟ್ ಹೇಗೆ ಸ್ಕೋರ್ ಮಾಡಬೇಕು. ಸೊ ವೀಡಿಯೋ ಕಂಪ್ಲೀಟ್ ಆಗಿ ನೋಡಿ. ಸೊ ಫಸ್ಟ್ ಪಾಯಿಂಟ್, ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ನೀವು ಎಕ್ಸಾಮ್ಗೆ ಸ್ಟಡಿ ಮಾಡೋಕ್ಕಿಂತ ಮುಂಚೆ ಅದನ್ನು ಪ್ಯಾಟರ್ನ್ಗೆ ಅರ್ಥ ಮಾಡ್ಕೋಬೇಕು. ಸೊ ಅದಕ್ಕೆ ಎಕ್ಸಾಮ್ಗೆ ಸ್ಟಡಿ ಮಾಡೋಕ್ಕಿಂತ ಮುನ್ನ ನೀವು ಎಲ್ಲ ಪ್ಲ್ಯಾನಿಂಗ್ ಮಾಡಬೇಕು, ಅನಲೈಸ್ ಮಾಡಬೇಕು. ಸೊ ಫಸ್ಟ್ ಪಾಯಿಂಟ್ ಇಸ್ ಫಾಲೋ ದಿ ಬ್ಲೂ ಪ್ರಿಂಟ್. ಅಂದರೆ ಎಕ್ಸಾಮ್ಗೆ ಏನು ಬರುತ್ತೆ ಏನು ಬರಲ್ಲ ಬ್ಲೂ ಪ್ರಿಂಟಲ್ಲಿ ಕರೆಕ್ಟ್ ಆಗಿರುತ್ತೆ. ಸೊ ಈಗ ಬ್ಲೂ ಪ್ರಿಂಟ್ ಎಲ್ಲಿ ಸಿಗುತ್ತೆ ಅಂದರೆ, ನೀವು ಪಿ ಯು ಸಿ 2021 ಸೆಕೆಂಡ್ ಪಿ ಯು ಸಿ 2021 ಮಾಡೆಲ್ ಕ್ವಶನ್ ಪೇಪರ್ ರಿಲೀಸ್ ಮಾಡಿರ್ತಾರೆ. ಸೊ ಪಿ ಯು ವೆಬ್ಸೈಟಲ್ಲಿ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಕೂಡ ಕೊಡ್ತೀನಿ ಕ್ವಶನ್ ಪೇಪರ್ಸ್. ಸೊ ಅದು ಕ್ವಶನ್ ಪೇಪರಲ್ಲಿ 2 to 3 ಮಾಡೆಲ್ ಪೇಪರ್ಸ್ ಇರ್ತವೆ. ಸೊ 2 ಇರ್ಬೋದು, ಅದು ಪೇಪರಲ್ಲಿ ನೀವು ಕ್ವಶನ್ಸ್ನ ನೋಡಿ, ಸೊ ಅದರಲ್ಲಿ ಬ್ಲೂ ಪ್ರಿಂಟ್ ಕೂಡ ಇರುತ್ತೆ. ಸೊ ಅದು ಬ್ಲೂ ಪ್ರಿಂಟ್ ಪ್ರಕಾರ ನೀವು ಸ್ಟಡಿ ಮಾಡಬೇಕು. ಸೊ ಅದು ಭಾಳ ಹೆಲ್ಪ್ ಆಗುತ್ತೆ, ಭಾಳ ಭಾಳ ಹೆಲ್ಪ್ ಆಗುತ್ತೆ. ಸೊ ಬ್ಲೂ ಪ್ರಿಂಟ್ ಪ್ರಕಾರ ಸ್ಟಡಿ ಮಾಡಿ ಅಲ್ಲೇ ಗೊತ್ತಾಗುತ್ತೆ ಏನು ಓದಬೇಕು ಏನು ಓದಬಾರ್ದು. ಸುಮ್ಮನೆ ಎಕ್ಸ್ಟ್ರಾ ಓದ್ತೀರಾ ಅದು ಎಕ್ಸಾಮ್ಗೆ ಬರಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ ಅದು. ಮತ್ತು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇರ್ತವೆ ಅದು ಮಿಸ್ ಮಾಡ್ತೀರಾ ಅದೇ ಎಕ್ಸಾಮ್ಗೆ ಬರುತ್ತೆ. ಸೊ ಅಕಾರ್ಡಿಂಗ್ ಟು ಮೀ ಶುಡ್ ಫಾಲೋ ದಿ ಬ್ಲೂ ಪ್ರಿಂಟ್ ಆ್ಯಂಡ್ ಪ್ರಿಪೇರ್. ಸೊ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಲ್ಲ ಅಂದರೆ ಫಸ್ಟ್ ಪೇಪರ್ನ ಅನಲೈಸ್ ಮಾಡಿ. ಸೊ ಬ್ಲೂ ಪ್ರಿಂಟ್ನ ಫಾಲೋ ಮಾಡಿ, ಫಸ್ಟ್ ಬ್ಲೂ ಪ್ರಿಂಟ್ನ ಅನಲೈಸ್ ಮಾಡಿ, ಪ್ರಿವಿಯಸ್ ಇಯರ್ ಕ್ವಶನ್ಸ್ನ ಅನಲೈಸ್ ಮಾಡಿ. ಫಸ್ಟ್ ಆಫ್ ಆಲ್ ಪ್ಲ್ಯಾನಿಂಗ್ ಆ್ಯಂಡ್ ಅನಲೈಸಿಸ್ ಈಸ್ ವೆರಿ ಇಂಪಾರ್ಟೆಂಟ್. ಸೊ ಪ್ರಿಪ್ರೇಷನ್ಗಿಂತ ಮುಂಚೆ ಇದು ಬ್ಲೂ ಪ್ರಿಂಟ್ ಮತ್ತು ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಅನಲೈಸ್ ಮಾಡಬೇಕು ನೀವು. ಮತ್ತು ಸೆಕೆಂಡ್ ಇಂಪಾರ್ಟೆಂಟ್ ಪಾಯಿಂಟ್, ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಭಾಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತೀರಾ, ಅದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್. ಔಟ್ ಆಫ್ ಔಟ್ ಸ್ಕೋರ್ ಮಾಡೋಕ್ಕೆ ಮತ್ತು ಜಾಸ್ತಿ ಸ್ಕೋರ್ ಬೇಕಂದರೆ ಪ್ರಿವಿಯಸ್ ಇಯರ್ ಕ್ವಶನ್ಸ್ ಕೂಡ ಭಾಳ ಹೆಲ್ಪ್ ಆಗುತ್ತೆ. ಸೊ 2014 to 2020 ಅನ್ಯುವಲ್ ಪ್ಲಸ್ ಸಪ್ಲಿಮೆಂಟ್ರಿ ಮಸ್ಟ್ ಇದೆ. ಸೊ ಅಂದರೆ ಮಾಡಬೇಕು ನೀವು ಅನ್ಯುವಲ್ ಪ್ಲಸ್ ಸಪ್ಲಿಮೆಂಟ್ರಿ. ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ನನ್ನ ಚಾನಲ್ ಇದೆ, ಸೊ ಅದು ಇದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ನೀವು ಜಾಯ್ನ್ ಆಗ್ಬೋದು. ಅಲ್ಲಿ ನಾನು ಶೇರ್ ಮಾಡಿದ್ದೀನಿ ಎಲ್ಲ ಮಟೀರಿಯಲ್, 2014 to 2020 ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ವಿತ್ ಸಾಲ್ವ್ ನಾನು ಸೆಂಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಜಾಯ್ನ್ ಆಗ್ಬೋದು. ಸೊ ಅದು ಭಾಳ ಇಂಪಾರ್ಟೆಂಟ್, ಪ್ರಿವಿಯಸ್ ಇಯರ್ ಭಾಳ ಹೆಲ್ಪ್ ಆಗುತ್ತೆ. ಫಸ್ಟ್ ಬ್ಲೂ ಪ್ರಿಂಟ್ನ ಫಾಲೋ ಮಾಡಿ, ಪ್ರಿವಿಯಸ್ ಇಯರ್ ಎಲ್ಲ ಟ್ರೆಂಡ್ ಅನಲೈಸ್ ಮಾಡಿ, ಅದಕ್ಕಿಂತ ಮುಂಚೆ ಪ್ರಿಪ್ರೇಷನ್ನ ಸ್ಟಾರ್ಟ್ ಮಾಡಬೇಡಿ. ಸೊ ಫಸ್ಟ್ ಪ್ಲ್ಯಾನಿಂಗ್ ಈಸ್ ಇಂಪಾರ್ಟೆಂಟ್ ಬಿಫೋರ್ ಸ್ಟಾರ್ಟಿಂಗ್ ಟು ಸ್ಟಡಿ ಸಮಥಿಂಗ್. ಸೊ ನೆಕ್ಸ್ಟ್ ಪ್ರಾಕ್ಟೀಸ್, ಅಂದರೆ ಸ್ವಲ್ಪ ಕ್ವಶನ್ಸ್ ಎಕ್ಸಾಂಪಲ್ ಸಾಲಿಡ್ ಸ್ಟೇಟಲ್ಲಿ. ಸೊ ಥರ್ಡ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಫಿಕ್ಸ್ಡ್ ಕ್ವಶನ್ಸ್ ಇರ್ತವೆ ಕೆಮಿಸ್ಟ್ರಿಯಲ್ಲಿ. ಆಲ್ಮೋಸ್ಟ್ ಆಲ್ ಪೇಪರ್ ಫಿಕ್ಸ್ಡ್ ಇದೆ ಕೆಮಿಸ್ಟ್ರಿಯಲ್ಲಿ. ಆರ್ಗ್ಯಾನಿಕ್ ಪಾರ್ಟ್ ನೋಡ್ಬೋದು, ಫಿಸಿಕಲ್ ಪಾರ್ಟ್ ನೋಡ್ಬೋದು, ಇನ್ಆರ್ಗ್ಯಾನಿಕ್ ಪಾರ್ಟ್ ನೋಡ್ಬೋದು. ಸೊ ಫಿಸಿಕಲಲ್ಲಿ ಫಾರ್ ಎಕ್ಸಾಂಪಲ್ ಸಾಲಿಡ್ ಸ್ಟೇಟ್ ಡೆರಿವೇಷನ್ಸ್ ಇದ್ದಾವೆ, ಎಫ್ ಸಿ ಸಿ, ಬಿ ಸಿ ಸಿ, ಎಸ್ ಸಿ ಸಿ, ಅದು ಮೂರಲ್ಲಿ ಒಂದು ಪಕ್ಕ ಬರುತ್ತೆ. ಸೊ ಆ ಥರ ಫಿಕ್ಸ್ ಕ್ವಶನ್ಸ್ ಇರ್ತವೆ. ಕೆಮಿಕಲ್ ಕೈನೆಟಿಕ್ಸಲ್ಲಿ ಕೂಡ ಇದೆ, ಜೀರೋ ಆರ್ಡರ್ ರಿಯಾಕ್ಷನ್ ಆರ್ ಫಸ್ಟ್ ಆರ್ಡರ್ ರಿಯಾಕ್ಷನ್ ಡೆರಿವೇಷನ್ಸ್ ಕೇಳ್ತಾರೆ, ಆ ಥರ ಫಿಕ್ಸ್ ಕ್ವಶನ್ಸ್ ಇದ್ದಾವೆ. ಸೊ ಅದು ಫಸ್ಟ್ ಪ್ರಾಕ್ಟೀಸ್ ಮಾಡಿ. ಫಿಕ್ಸ್ಡ್ ಕ್ವಶನ್ ಅಂದರೆ ಪೇಪರಲ್ಲಿ ಏನು ಬರುತ್ತೆ ಅದು ಫಿಕ್ಸ್ ಕ್ವಶನ್ಸ್ ಇರ್ತಾವಲ್ಲ, ಅಷ್ಟು ಫಸ್ಟ್ ಪ್ರಿಪೇರ್ ಆದರೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ, ಇಷ್ಟಾದರೂ ಅಟೆಂಪ್ಟ್ ಮಾಡ್ಬೋದು ನಾ ಪೇಪರಲ್ಲಿ. ಸೊ ಅದು ಇಂಪಾರ್ಟೆಂಟ್ ಇದೆ. ಫಿಕ್ಸ್ಡ್ ಕ್ವಶನ್ಸ್ ಇರ್ತವೆ. ನೀವು ಫಿಕ್ಸ್ಡ್ ಕ್ವಶನ್ಸ್ ಎಲ್ಲಿಂದ ಸಿಗುತ್ತೆ ಹೇಗೆ ಗೊತ್ತಾಗುತ್ತೆ ನಮಗೆ ಅಂದರೆ, ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಸೇಮ್ 2014 to 2020 ಸಾಲ್ವ್ ಮಾಡ್ತಿರಲ್ಲ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ ಯಾವ್ಯಾವ ಫಿಕ್ಸ್ ಇದೆ ಅಂತ. ಸೊ ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಸೊ ನೀವು ಔಟ್ ಆಫ್ ಔಟ್ ಬೇಕಂದರೆ ನೀವು ಎನ್ ಸಿ ಆರ್ ಟಿ ಓದಬೇಕು, ಮಸ್ಟ್ ಇದೆ ಇದು. ಸೊ ಎನ್ ಸಿ ಆರ್ ಟಿ ಮಸ್ಟ್ ಇದೆ ಅಂದರೆ ಒನ್ ಮಾರ್ಕ್ ಮಿಸ್ ಆಗಲ್ಲ, ಏನು ಮಿಸ್ ಆಗಲ್ಲ. ನೀವು ಔಟ್ ಆಫ್ ಔಟ್ ಬೇಕಂದರೆ ಎನ್ ಸಿ ಆರ್ ಟಿ ಓದಲೇಬೇಕು. ಸೊ 65+ or 70 out of 70 ಬೇಕಂದರೆ ನೀವು ಎನ್ ಸಿ ಆರ್ ಟಿ ಓದಲೇಬೇಕು. ಇಲ್ಲ ನಮಗೆ ನಾರ್ಮಲ್ ಮಾರ್ಕ್ಸ್ ಬೇಕಂದರೆ ಪ್ರಿವಿಯಸ್ ಇಯರ್ ಕ್ವಶನ್ ಮತ್ತು ಬ್ಲೂ ಪ್ರಿಂಟ್ ಮತ್ತು ಮಾಡೆಲ್ ಪೇಪರ್ ಸಾಲ್ವ್ ಮಾಡಿ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಟಿಪ್ ಹೇಳ್ತಾ ಇದ್ದೀನಿ, ಔಟ್ ಆಫ್ ಔಟ್ ಸ್ಕೋರ್ಗೆ ನೀವು ಮಿಸ್ ಮಾಡ್ಬೋದು. ಇದು ಟಿಪ್ ಭಾಳ ಇಂಪಾರ್ಟೆಂಟ್ ಇದೆ, ನೀಟ್ನೆಸ್ ಆ್ಯಂಡ್ ಕ್ಲೀನ್ಲಿನೆಸ್. ಸೊ ಪೇಪರಲ್ಲಿ ಒಂದು ಸ್ಕ್ರ್ಯಾಚಸ್ ಇರಬಾರ್ದು, ಅಂದರೆ ನೀಟ್ ಇರಬೇಕು. ಪ್ರೆಸೆಂಟೇಷನ್ ಭಾಳ ಮ್ಯಾಟರ್ ಆಗುತ್ತೆ ಪೇಪರಲ್ಲಿ. ಈಗ ನೀವು 1 ಮಾರ್ಕಲ್ಲಿ 1 to 10 ಕ್ವಶನ್ಸ್ ಇರ್ತವೆ, ಆರ್ಡರ್ ಚೇಂಜ್ ಮಾಡಿದ್ರೆ ಔಟ್ ಆಫ್ ಔಟ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಪ್ರೆಸೆಂಟೇಷನ್ ಹೇಗೆ ಕರೆಕ್ಟ್ ಮಾಡ್ತೀರಾ ಅದು ಭಾಳ ಇಂಪಾರ್ಟೆಂಟ್ ಇದೆ. ಎಲ್ಲ ಪ್ರಿಪೇರ್ ಆಗ್ತೀರಾ, ನಿಮಗೆ ಎಲ್ಲ ಆನ್ಸರ್ಸ್ ಬರುತ್ತೆ, ಬಟ್ ಪ್ರೆಸೆಂಟೇಷನ್ ಸರಿ ಇದ್ದಿಲ್ಲ ಅಂದರೆ ಔಟ್ ಆಫ್ ಔಟ್ ಮಿಸ್ ಆಗುತ್ತೆ. ಸೊ ಇಟ್ ಈಸ್ ದಿ ಬೋನಸ್ ಟಿಪ್ ಅಕಾರ್ಡಿಂಗ್ ಟು ಮೀ. ಸೊ ಅದು ಭಾಳ ಇಂಪಾರ್ಟೆಂಟ್. ಅಂದರೆ 1 ಮಾರ್ಕಲ್ಲಿ 4th ಕ್ವಶನ್ 1 to 4 ಬರುತ್ತೆ, 5th ಬರಲ್ಲ, ರೀಆರ್ಡರ್ ಚೇಂಜ್ ಮಾಡ್ತೀರಾ, 4 ಆಗೋದು 6 ಬರೀತೀರಾ, 7 ಬರೀತೀರಾ, ಆ ಥರ ಮಾಡಬೇಡಿ. ಮತ್ತು 1 ಮಾರ್ಕಲ್ಲಿ ಆರ್ಡರ್ ಮೇಂಟೈನ್ ಮಾಡಿ, ಮತ್ತು ಸ್ಕ್ರ್ಯಾಚಸ್ನ ಅವಾಯ್ಡ್ ಮಾಡಿ ಸ್ಪೆಷಲಿ ಇನ್ 1 ಮಾರ್ಕ್. ಮತ್ತು ರಿಯಾಕ್ಷನ್ಸ್ ಆದಮೇಲೆ ಅಂದರೆ ಎಕ್ಸ್ಪ್ಲನೇಷನ್ ಜೊತೆ ರಿಯಾಕ್ಷನ್ ಬರೆದ್ರೆ ಭಾಳ ಒಳ್ಳೆಯದು. ಆರ್ಗ್ಯಾನಿಕ್ ಕೆಮಿಸ್ಟ್ರಿಯಲ್ಲಿ ನೇಮಿಂಗ್ ರಿಯಾಕ್ಷನ್ಸ್ ಪ್ರಾಕ್ಟೀಸ್ ಮಾಡಿ, ಫಿಕ್ಸ್ ಕ್ವಶನ್ಸ್ ಇದ್ದಾವೆ, ನೇಮಿಂಗ್ ರಿಯಾಕ್ಷನ್ ಜೊತೆ ರಿಯಾಕ್ಷನ್ಸ್ ಬರೀರಿ, ಎಕ್ಸ್ಪ್ಲನೇಷನ್ ಬರೀಬೇಕು ನೀವು, ಆವಾಗ ಔಟ್ ಆಫ್ ಔಟ್ ಸ್ಕೋರ್ ಮಾಡ್ಬೋದು. ಮತ್ತು ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಆನ್ಸರ್ ಬಂದಿಲ್ಲ ಅಂದ್ರೂ ಅದರ ಬಗ್ಗೆ ರಿಲೆವೆಂಟ್ ಇರುತ್ತಲ್ಲ ಅದು ಬರೀರಿ. ಸೊ ಪೇಪರ್ನ ಎಂಪ್ಟಿ ಬಿರಬೇಡಿ. ಸೊ ಖಾಲಿ ಬಿಟ್ಟರೆ ಸುಮ್ಮನೆ ಲಾಸ್ ಆಗುತ್ತೆ.
ಸೊ ಆಲ್ಮೋಸ್ಟ್ ಆಲ್ ಎಲ್ಲ ಬರೆಯೋದು ಟ್ರೈ ಮಾಡಿ, ಬಂದಿಲ್ಲ ಅಂದ್ರೇನು ಕ್ವಶನ್ ನಂಬರ್ ಆದರೂ ಬರೆದು ಬರಬೇಕು. ನೀವು ಬೋನಸ್ ಕ್ವಶನ್ ಇದ್ದರೆ ನಿಮಗೆ ಆನ್ಸರಲ್ಲಿ ಮಾರ್ಕ್ಸ್ ಕೊಡ್ತಾರೆ, ನೀವು ಅಟೆಂಡ್ ಮಾಡಿಲ್ಲ ಅಂದ್ರೇನು ಕ್ವಶನ್. ಸೊ ಆನ್ಸರ್ ನಿಮಗೆ ಬಂದಿಲ್ಲ ಅಂದ್ರೇನು ಕ್ವಶನ್ ನಂಬರ್ ಬರೆದಾದರೂ ಬರಬೇಕು ನೀವು. ಸೊ 105 ಮಾರ್ಕ್ಸ್ ಪೇಪರ್ ಇರುತ್ತೆ, ನೀವು ಅದರಲ್ಲಿ 70 ಬರಿಬೇಕು. ಅಕಾರ್ಡಿಂಗ್ ಟು ಮೀ ಯು ಶುಡ್ ಅಟೆಂಪ್ಟ್ ಆಲ್ ದಿ 105 ಮಾರ್ಕ್ಸ್, ಅಂದರೆ ಎಲ್ಲ ಕ್ವಶನ್ಸ್ ಅಟೆಂಪ್ಟ್ ಮಾಡಬೇಕು ನೀವು. ಬಂದಿಲ್ಲ ಅಂದರೆ ಸ್ವಲ್ಪ ಬಂದ್ರೇನು ಅದ್ರ ಬಗ್ಗೆ ಬರೆದು ಬನ್ನಿ. ಝೀರೋ ಇಸ್ ಅಂದರೆ ಏನಾದರೂ ಬೆಟರ್ ಇದೆ ಝೀರೋಕ್ಕಿಂತ, ಸಮಥಿಂಗ್ ಈಸ್ ಬೆಟರ್ ದೆನ್ ಝೀರೋ ಹೇಳ್ಬೋದು ನೀವು, ಮಿಸ್ ಆಗಲ್ಲ ನಿಮಗೆ. ಬಂದಿಲ್ಲ ಅಂದ್ರೇನು ಕ್ವಶನ್ ನಂಬರ್ ಬರೆದು ಬರಬೇಕು. ಸೊ ಬೋನಸ್ ಇದ್ದರೆ ಮಾರ್ಕ್ಸ್ ಕೊಡುತ್ತೆ. ಸೊ ವಿಡಿಯೋ ಇಷ್ಟಾದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ನಿಮಗೆ ಕೆ ಸಿ ಟಿಗೆ ಪ್ರಿಪೇರ್ ಆಗ್ತಿದ್ದ ಅಂದರೆ ರೈಟಲ್ಲಿ ಒಂದು ವಿಡಿಯೋ ಬರುತ್ತೆ, ಪ್ಲೇಲಿಸ್ಟ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಬೋದು. ಕೆ ಸಿ ಟಿ ವಿಡಿಯೋಸ್ ಇರುತ್ತೆ. ಇಲ್ಲ ನಾನು ಪಿ ಯು ಸಿಗೆ ಪ್ರಿಪೇರ್ ಆಗ್ತಿದ್ದೀನಿ ಅಂದರೆ ಲೆಫ್ಟಲ್ಲಿ ಕಾಣಿಸ್ತಿರ್ಬೋದು, ಕ್ಲಿಕ್ ಮಾಡಿ. ಸೊ ಪಿ ಯು ಸಿಗೆ ಪ್ಲೇಲಿಸ್ಟ್ ಓಪನ್ ಆಗುತ್ತೆ. ಸೊ ವಿಡಿಯೋ ಇಷ್ಟಾದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇಷ್ಟ ಆದರೆ. ಸೊ ಸೀವ್ ಇನ್ ದ ನೆಕ್ಸ್ಟ್ ವಿಡಿಯೋ. ಟೇಕ್ ಕೇರ್, ಬಾಯ್.